ಪಾತ್ರ ಪರಿಚಯ. ಶಿವಲಿಂಗ ವಿನಾಯಕ್ ಕೆ ಗೌಡ. ರೈತದ ಜೀವನ ಗಾಳಿಯಲ್ಲಿ ದೀಪವಿಟ್ಟ. ನಂದೀಶನ ಪಾತ್ರದಲ್ಲಿ ವೆಂಕಟರಮಣ್ ಎಂ ಗೌಡ. ಗರ್ಭಗುಡಿ ಒಳಗೆ ಶಿವಲಿಂಗನ ಮುಂದೆ ಮಂಡಿಯೂರಿ ಶಾಂತ ಚಿತ್ತದಿಂದ ಕುಳಿತರೆ ಇವನಿಗೆ ನಂದೀಶ ಅಂತಾರೆ. ಇನ್ನು ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಮಿಕ್ಕಿದ ಹುಲಿಯಾಗಿ ನಿಂತಾರೆ. ನನ್ನನ್ನು ಕಾಲು ಕೆದರಿದ ಗೂಳಿ ಅಂತಾರೆ. ಬಸಪ್ಪ ಪಾತ್ರದಲ್ಲಿ ಅನಂತ್ ಗೌಡ. ದೇವರೇ, ಯಾಕಪ್ಪ ನನ್ನನ್ನು ರೈತನಾಗಿ ಹುಟ್ಟಿಸಿದ್ದೀಯ? ಭಾರ್ಗವನ ಪಾತ್ರದಲ್ಲಿ ಸತೀಶ್ ಎಸ್ ಗೌಡ. ಶ್ರೀಮಂತರು ಇರುವ ಊರಿಗೆ ನನ್ನ ಆಗಮನ. ನರಸಿಂಹ, ನಿನ್ನ ಅಂತಃಪುರವನ್ನು ಹೋಗು. ನೀನು ಸಂಪಾದಿರುವ ಸಂಪತ್ತನ್ನು ವಶಪಡಿಸಿಕೊಂಡು ನಿನ್ನ ಸರ್ವ ಸಂಪತ್ತನ್ನು ವಶಪಡಿಸಿಕೊಳ್ಳಲು ಮತ್ತೆ ಮುತ್ತೈದ ಗರ್ಭದಲ್ಲಿ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಭಾರ್ಗವ. ಜಗದೀಶನ ಪಾತ್ರದಲ್ಲಿ ಲೋಕೇಶ್ ಎಂ ಗೌಡ. ನಾನು ಪ್ರಜಾಸೇವಕ. ನಿಮ್ಮಂತವರಿಗೆ ಸಹಕಾರ ಕೊಡುವ ಬದಲು ಸೆಡ್ಡು ಹೊಡೆದು ನಿಲ್ಲುವ ಸರ್ಕಾರದ ಸೇವಕ. ನರಸಿಂಹ. ನರಸಿಂಹನ ಪಾತ್ರದಲ್ಲಿ ಶ್ರೀ ಸದಾನಂದ ಹೆಗಡೆ ಮತ್ತು ಮಹೇಶ್ ಕೆ ಗೌಡ. ಶಿವಲಿಂಗ, ನಿನ್ನ ಸೌತಾರವನ್ನು ನುಚ್ಚು ನೂರು ಮಾಡದೆ ಹೋದರೆ ನನ್ನ ಹೆಸರು ನರಸಿಂಹ ಪಾಟೀಲೇ ಅಲ್ಲ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತಾನಾಂ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಃ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನು ಈ ಕಳಾನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕದ ಸಂಶಯವೇ? ಇದರ ಅರ್ಥ ಏನ್ ಗೊತ್ತಾ? ಜಗತ್ತಿನಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತುಂಬಿ ತುಳುಕುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಆ ದೇವರು ಒಂದಲ್ಲ ಒಂದು ರೂಪದಲ್ಲಿ ಹುಟ್ಟಿ ಬರುತ್ತಾನಂತೆ. ಇದು ಕಲಿಯುಗ. ತಲೆ ಇರುವವರ ಯುಗ, ತಲೆ ಹೊಡೆಯುವವರ ಯುಗ, ತಲೆ ತೆಗೆಯುವವರ ಯುಗ. ಈ ಕಲಿಯುಗದಲ್ಲಿ ದೇವರು ಬರುವುದೇನು, ನಮ್ಮಂತವರನ್ನು ಮೆಟ್ಟುವುದೇನು? ಈ ಕಲಿಯುಗದಲ್ಲಿ ಈ ಬ್ರಹ್ಮನದ್ದೇ ಬ್ರಹ್ಮಾಂಡ. ಈ ಬ್ರಹ್ಮನ ಬಲೆಯಲ್ಲಿ ವಿಲವಿಲನೆ ಒದ್ದಾಡಬೇಕು ನರ ಜೀವಿಗಳು. ಹಾಸ್ಯ ಪಾತ್ರದಲ್ಲಿ ತಲಾಟಿ ಗೌಡ. ಯವ್ವ ಮಗಳ ಜಂಗವ್ವ, ಎಲ್ಲಿದೆಯವ್ವ? ಯವ್ವ ಮಗಳ, ನಾನು ಬಂದೆ ಕಡೆ ಅಲ್ಲೇ ಇರವ್ವ ಮಗಳ. ತಾಳನ ಪಾತ್ರದಲ್ಲಿ ರಾಜು ಟಿ ಗೌಡ. ಇವನವನು ಎಣ್ಣೆ ಹೆಚ್ಚಾದವನು ಥಂಡಿ ಆದವನ ಮುಖ ನೋಡಬಾರ್ದು. ಆದ್ರೆ ಈ ಸಂಗೀತ ಗುಂಗಿಗೆ ಬಿದ್ದು ನಮ್ಮ ಜೀವನ ಹಾಳಾಗಿ ಹೋಗೈತೆ ನೋಡಿ. ತಂಬೂರಿ ಅಯ್ಯಪ್ಪ, ತಂಬೂರಿ ಪಾತ್ರದಲ್ಲಿ ನೀಲ್ಕಂಠ ಕೆ ಗೌಡ. ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಹಳ್ಳಿಯ ಸೀದಾ ಸಾದ ಹೊಯ್ದ ಮಲ್ಲಾಪುರ ಮೈಲಾರಿ, ಮಲ್ಲಾಪುರ ಮೈಲಾರಿ. ಅಲ್ರಿ ಹುಡುಗಿ ಗುಂಗಿಗೆ ಬಿದ್ದು ನಾನು ತಲೆ ಕೆಡ್ಸ್ಕೊಂಡು ಬಿಟ್ಟೇನೆ. ಅದಕ್ಕ ಇವತ್ತ ಏನಾದ್ರೂ ಎರಡರಲ್ಲಿ ಒಂದು ತೀರ್ಮಾನ ಆಗ್ಲಿಕ್ಕ ಬೇಕು. ಸಂಖ್ಯೆ ನನಗಾಗ್ಬೇಕು, ಇಲ್ಲ ಅಂದ್ರ ಆ ನನ್ನ ಮಗ ಅದನಲ್ರಿ ತಾಳ ಅವನಿಗಾಗ್ಬೇಕು. ಅದರಲ್ಲಿ ಎರಡರಲ್ಲಿ ಒಬ್ರಿಗಂತೂ ಆಗ್ಲೇಬೇಕು.